ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ಹೇ ಸೀತಾರಾಮ್ ವಾಹಿನಿಯ ವಾಲ್ಮೀಕಿ ರಾಮಾಯಣ ಅಂದು ಇಂದು ಚಿಂತನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸ್ವಾಗತ. ತಮಗೆ ನಾನು ಹಿಂದಿನ ಸಂಚಿಕೆ, ಅಂದರೆ ಸಂಚಿಕೆ 184 ಕೈಕೈಯಿಂದ ಭರತನು ಎಲ್ಲ ವಿಷಯಗಳನ್ನು ತಿಳ್ಕೊಳ್ತಾನೆ. ತನ್ನ ತಂದೆ ದಶರಥನ ಸಾವಿಗೆ ತಾಯಿಯೇ ಕಾರಣ ಅಂತ ತಿಳಿದು ದುಃಖಿಸ್ತಾನೆ. ಅಣ್ಣ ರಾಮ ಲಕ್ಷ್ಮಣ ಸೀತೆಯರು ವನವಾಸಕ್ಕೆ ಹೋದದ್ದು ತಿಳಿದಿದೆ. ಬಹಳ ದುಃಖಿತನಾಗಿ ಅವನು ಕೈಕೈಯನ್ನು, ತನ್ನ ತಾಯಿಯಾದ ಕೈಕೈಯನ್ನು ಹೀಯಾಳಿಸ್ಲಿಕ್ಕೆ ಶುರು ಮಾಡ್ತಾನೆ. ತಾಯಿ ಹೇಳ್ತಾನೆ, ನೋಡು ನೀ ಬಹಳ ತಪ್ಪು ಕೆಲಸ ಮಾಡಿದೆ. ಇಲ್ಲೇ ಅಯೋಧ್ಯದಲ್ಲಿ ಇರುವಂತಹ ಎಲ್ಲ ದುಃಖಕ್ಕೂ ನೀನೇ ಕಾರಣ ಆಗಲಿ. ಇವತ್ತು ನಿನ್ನ ಜೊತೆಗೆ ಇನ್ನೂ ಉಳಿದ ನನ್ನ ತಾಯಂದಿರನ್ನು ವಿಧವೆಯನ್ನಾಗಿ ಮಾಡಿದಿ. ನಿಂದು ಒಂದು ಸ್ವಸುಖಕ್ಕಾಗಿ ಮಗನ ಸುಖ ನೋಡಿಕೊಂಡು ಎಲ್ಲರನ್ನು ದುಃಖಕ್ಕೆ ನೂಕಿಬಿಟ್ಟಂಥೇಳಿ ಈ ಒಂದು ಅರ್ಥದಲ್ಲಿ ಭರತನು ತನ್ನ ತಾಯಿಯನ್ನು ಹೀಯಾಳಿಸ್ತಿರ್ತಾನೆ. ಅದನ್ನೇ ವಾಲ್ಮೀಕಿಯವರು ಈ ರೀತಿಯಾಗಿ ಮುಂದುವರಿಸ್ತಾರೆ. ನೀನೆಸಗಿದ್ದು ಅಪರಾಧ ಕೃತ್ಯ. ನೀನೀಗ ಕೆಲಸ ಮಾಡಿದೆಯಲ್ಲ, ಇದು ಅಪರಾಧ. ಇದು ಯಾಕಂದರೆ ನೀನು ರಾಜನೀತಿ ಧರ್ಮ ಏನಿದೆ ಅಲ್ಲ, ಅಂದರೆ ಪರಂಪರೆ ಏನು ಬಂದಿದೆ, ಹಿರಿಯ ಮಗನೇ ರಾಜನ ತರುವಾಯ ಅವನ ಹಿರಿಯ ಮಗನೇ ರಾಜನಾಗ್ತಾನೆ ಅನ್ನುವಂಥದ್ದು ಏನು ಒಂದು ಪರಂಪರೆ ಇದೆ, ಒಂದು ರಾಜಧರ್ಮ ಇದೆ, ರಾಜ್ಯಧರ್ಮ ಇದೆ, ಅದನ್ನು ಉಲ್ಲಂಘನೆ ಮಾಡಿದೆ ನೀನು. ಅಷ್ಟೇ ಅಲ್ಲ, ಕುಟುಂಬದ ಧರ್ಮನ ಕೂಡ ನೀವು ಉಲ್ಲಂಘನೆ ಮಾಡಿ. ಮುಂದು ಇದು ಉಲ್ಲಂಘನೆ ಏನಿದೆ ಅಲ್ಲ, ಧರ್ಮ ಉಲ್ಲಂಘನೆ ಏನಿದೆ, ಇದೊಂದು ಮಹಾ ಅಪರಾಧ ಅಂತ ತಾಯಿ ಹೇಳ್ತಾನೆ. ಇದು ನನ್ನ ಪ್ರಾಣಕ್ಕೂ ಕುತ್ತು. ನೀ ಮಾಡಿದ ಅಪರಾಧ ಏನಿದೆಯಲ್ಲ, ಇದು ನಿನಗಷ್ಟೇ ಅಲ್ಲ ನನ್ನ ಪ್ರಾಣಕ್ಕೂ ಕುತ್ತು ಅಂತ ಹೇಳ್ತಾನೆ. ಯಾಕಂದರೆ ಅಯೋಧ್ಯೆ ಜನ ರಾಮನನ್ನು ಪ್ರೀತಿ ಮಾಡ್ತಾರೆ, ರಾಮನನ್ನು ಭಾಳ ಮೆಚ್ಚುತ್ತಾರೆ. ಅವರು ರಾಮನ ರಕ್ಷಣೆಯಲ್ಲಿ ತಾವು ಬದುಕಬೇಕು, ರಾಜ್ಯವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ಕನಸನ್ನು ಕಂಡಿದ್ರು. ಅದು ಅವರ ಒಂದು ಆಸೆಗೆ ನೀ ಏನು ಮಾಡಿಬಿಟ್ಟು, ನೀರು ಎರಚಿಬಿಟ್ಟು. ಅದಕ್ಕೆ ನೀನು ಮಾಡಿದಂಥ ಒಂದು ಪಾಪ ಏನಿದೆ, ಪಾಪ ಅಪರಾಧ ಕೃತ್ಯ ಏನಿದೆ, ಆ ಅಪರಾಧ ಕೃತ್ಯವು ನನಗೂ ಏನಾಗ್ತಿದೆ, ಕುತ್ತಾಗ್ತಿದೆ. ನಾನು ಅರಣ್ಯಕ್ಕೆ ಹೋಗಿ ರಾಮ ಲಕ್ಷ್ಮಣ ಸೀತೆಯನ್ನು ಕರೆದುತರುವನು. ನೀ ಮಾಡಿದಂಥ ತಪ್ಪನ್ನು ಸರಿಪಡಿಸುವ ಸಲುವಾಗಿ ನಾನೇನು ಮಾಡ್ತೇನೆ, ಅರಣ್ಯಕ್ಕೆ ಹೋಗ್ತೇನೆ, ಅವರೆಲ್ಲಿದ್ದಾರೆ ಹುಡುಕೊಂಡು ಹೋಗ್ತೇನೆ, ಆ 3 ಜನರನ್ನು ಪುನಃ ಅಯೋಧ್ಯೆಗೆ ಕರೆದುಕೊಂಡು ಬರುತ್ತೇನೆ ಅಂತ ಹೇಳ್ತಾನೆ. ಭರತ ಸಿಂಹದಂತೆ ಗರ್ಜಿಸಿ ಕೈಕೇಯನ್ನು ಹೀಯಾಳಿಸಿ. ಈ ರೀತಿಯಾಗಿ ಭರತ ಕ್ರೋಧದಿಂದ ಗರ್ಜಿಸುತ್ತಾ ತನ್ನ ತಾಯಿಯಾದ ಕೈಕೇಯನ್ನು ಹೀಯಾಳಿಸ್ತಾನೆ. ಈ ರೀತಿಯಾಗಿ ಮುಂದುವರೆದು ಕೋಪದಿ ಭರತ ಕೈಕೇಗೆ ನುಡಿದ. ಮುಂದುವರೆದುಕೊಂಡು ಏನು ಮಾಡ್ತಾನೆ, ಮತ್ತು ಅದೇ ಸಿಟ್ಟಿನಿಂದ ತನ್ನ ತಾಯಿಗೆ ಈ ರೀತಿಯಾಗಿ ಹೇಳ್ತಾನೆ, ಓ ಅಪರಾಧಿ, ನನ್ನ ಪಾಲಿಗೆ ಸತ್ತಿರುವನಿ. ಸಾಮಾನ್ಯವಾಗಿದ್ದು ಸಹಜವಾಗಿ ಬರುವಂಥದ್ದು ಇದೆ. ಯಾರೇ ಅಪರಾಧ ಮಾಡಿದ್ರೆ, ತಾಯಿನ ಅಪರಾಧ ಮಾಡಿದ್ರೆ, ಆಯ್ತವಾ ನನ್ನ ತಾಯಿನ ಅಲ್ಲ, ನೀನೊಬ್ಬ ಅಪರಾಧಿ ಅದಿ, ನಾ ಮಗ ಮತ್ತು ತಾಯಿ ಸಂಬಂಧ ಕಳೆದು ಹೋಯಿತು ಅನ್ನುವಂಥವು ಈ ವಿಚಾರಗಳು ಜಗಳದಲ್ಲಿ ಬರೋದು ಅಥವಾ ಮನಸ್ಸಿನಾಗ ನೋವಾದಾಗ ಇದನ್ನಂಥ ಮಾತುಗಳು ಹೊರಗೆ ಬರೋದು ಇವತ್ತು ಈಗಿನ ಕಾಲದಲ್ಲಿಯೂ ಕೂಡ ಕುಟುಂಬಗಳಲ್ಲಿ ನಾವು ಕಾಣ್ತೀವಿ. ಸಹಜವಾಗಿ ಅಂದರೆ ಇದಕ್ಕೆ ಒಂದು ಸೈಕಾಲಜಿ, ಸೋಷಿಯಲ್ ಸೈಕಾಲಜಿ, ಇದು ಸಾಮಾಜಿಕ ಒಂದು ಮಾನಸಿಕ ಸ್ಥಿತಿಗತಿ. ಇದು ಆ ಮಾನಸಿಕ ಸ್ಥಿತಿಗತಿ ಪ್ರಕಾರ ಅವನೇನು ಹೇಳಿಬಿಡ್ತಾನಂದರೆ, ಆಯ್ತಮ್ಮ ನೀನು ಅಪರಾಧ ಮಾಡಿದೆಯಾ, ನನಗೂ ಕೆಟ್ಟ ಹೆಸರು ತಂದು, ಇನ್ನು ನಾನು ನಿನ್ನ ಮಗ ಅಲ್ಲ, ನಿನ್ನ ಏನು ಮಾಡಿಬಿಟ್ಟೆ, ತ್ಯಾಗ ಮಾಡಿಬಿಡ್ತೇನೆ ಅಂತ ಹೇಳ್ತಾನೆ. ನನ್ನ ಪಾಲಿಗೆ ನೀನು ಸತ್ತಿರುವೆ, ಅಯೋಧ್ಯೆ ಬಿಟ್ಟು ತೊಲಗು ಬೇಗ. ಅಯೋಧ್ಯದ ಗಿರಿಬಾಡಿಗೆ ನೀನು ಅಯೋಧ್ಯೆ ಬಿಟ್ಟು ಹೋಗಿಬಿಟ್ಟು ನೀನು ಅಂತ ತಾಯಿಗೆ ಹೇಳ್ತಾನೆ. ಒಂದು ಕುಲದ ಭ್ರೂಣ ಹತ್ಯೆ ಮಾಡಿರುವೆ. ನೀ ಎಂಥ ಕೆಲಸ ಮಾಡಿದೆ ಅಂದರೆ, ಒಂದು ಕುಲಘಾತಕ ಕೆಲಸವನ್ನು ಮಾಡಿ, ಒಂದು ಕುಲ ಬೆಳೆಸ್ಕೊಂಡು ಹೋಗುವಂಥ ಒಂದು ಭ್ರೂಣ ಹತ್ಯೆಯನ್ನು ಮಾಡಿದೆ. ನೀನು ತಾಯಿ ಗರ್ಭದಲ್ಲಿರುವಂಥ ಶಿಶುವನ್ನೇ ಹತ್ಯೆ ಮಾಡಿದೆಯಾ? ಈ ನೋಡಿರಿ, ಭ್ರೂಣ ಹತ್ಯೆದ್ದು ಈ ಬಳಕೆ ನೋಡಬೇಕಾಗಿದ್ರೆ ಆವಾಗೂ ಕೂಡ ಈ ಭ್ರೂಣ ಹತ್ಯೆ, ನಮ್ಮ ಶಿಶು ಹತ್ಯೆಗಳು, ಈ ಪಾಪಗಳು ಆವಾಗೂ ಇದ್ದವು. ನೋಡಿ, ನಾಗರಿಕತೆ ಎಷ್ಟು ಬದಲಾಯಿತು, ಏನಾದರೂ ಕೂಡ ತಿಳುವಳಿಕೆ ಬಂತು, ವಿಜ್ಞಾನ ಬಂತು, ಎಲ್ಲ ಬಂದರೂ ಕೂಡ ಈ ಭ್ರೂಣ ಹತ್ಯೆ ಅನ್ನುವಂಥ ಪಾಪ ಏನಿದೆ ಇನ್ನೂ ಹೋಗಿಲ್ಲ. ನೀವು ಸಾಮಾನ್ಯವಾಗಿ ಹಾಸ್ಪಿಟ್ಲಿಗೆ ಹೋದಾಗ ನೋಡ್ತಿರ್ತೀರಿ, ಅಲ್ಲೆಲ್ಲ ಭ್ರೂಣ ಹತ್ಯೆ ನಿಷೇಧಿಸಲಾಗಿದೆ, ಶಿಕ್ಷೆಗೆ ಅರ್ಹಂತ ಎಲ್ಲ ಬರೀತಿರ್ತಾರೆ. ಯಾಕೆ ಬರೀತಿರ್ತಾರೆ ಅಂದರೆ, ಇಲ್ಲ ಅಲ್ಲಿ ಭ್ರೂಣ ಹತ್ಯೆ ನಡೀತಾ, ಈ ಸಮಾಜದಲ್ಲಿ ಭ್ರೂಣ ಹತ್ಯೆ ನಡೀತಾ ಇದೆ. ಅದು ಮುಖ್ಯ ವಿಶೇಷವಾಗಿ
ಅದು ಹೆಣ್ಣು ಮಗು ಇತ್ತಂದರೆ ಅದನ್ನು ತಾಯಿ ಗರ್ಭದಲ್ಲಿ ಕೊಂದು ಹಾಕೋದು, ಹೊಸದು ಹಾಕೋದು ಪ್ರಯತ್ನಗಳನ್ನು, ಪಾಪಗಳನ್ನು ಮಾಡ್ತಾರೆ. ಇವತ್ತು ಅದರಲ್ಲಿ ಏನೂ ಬದಲಾಗಿಲ್ಲ. ಅದಕ್ಕೆ ಅವನು ಕೂಡ ಹೇಳ್ತಾನೆ, ನಿನ್ನ ಪಾಪ ಹೇಗಿದೆ ಅಂದರೆ ಒಂದು ಭ್ರೂಣ ಹತ್ಯೆಗೆ ಸಮಾನಿದೆ, ಒಂದು ವಂಶವನ್ನೇ ನೀನು ನಾಶ ಮಾಡ್ತಿದ್ದೀಯಾ ಅಂತ ಹೇಳ್ತಾನೆ. ನಿನ್ನ ಕುಕೃತ್ಯ ನನಗೆ ಕೆಟ್ಟ ಹೆಸರು ತಂದಿ, ಇದೆಲ್ಲ ಏನು ಮಾಡಿದೆ ನೋಡಮ್ಮ, ಇದು ನನಗಾಗಿ ಮಾಡಿದೆ ಅಂತ ಹೇಳ್ತೀಯ ನೀನು. ನನ್ನನ್ನು ಅಯೋಧ್ಯೆ ರಾಜನಾಗಿ ಮಾಡಬೇಕನ್ನೋ ಉದ್ದೇಶದಿಂದ, ಮಗನ ಒಂದು ಅಫೆಕ್ಷನ್ದಿಂದಾಗಿ ನೀನು ಮಾಡಿದೆಯಾ, ಮಗನಿಗೆ ನ್ಯಾಯ ಕೊಡಿಸ್ಬೇಕಂತ ಮಾಡಿದೆಯಾ, ಆದರೆ ನೀನು ತಪ್ಪು ಮಾಡಿದೆಯಾ ಅದನ್ನೇ. ಅದಕ್ಕೆ ನೀ ಮಾಡಿದಂಥ ತಪ್ಪಿಗೆ ಅಂದರೆ ನೀನು ಲೋಭಿ ಅಂತ ಜನ ಅಂತಾರ, ಲೋಭಕ್ಕಾಗಿ ಅವಳು ಈ ರಾಮನನ್ನು ಅರಣ್ಯ ಕಟ್ಟಿದಳು ಅಂತ ಹೇಳ್ತಾರೆ. ಆ ಲೋಭದಾಗ ನನ್ನ ಭಾಗಿಯನ್ನಾಗಿ ಮಾಡ್ತಾರ ಅವಳು. ಅಂದರೆ ಭರತನು ಕೂಡ ತಾಯಿ ಜೊತೆಗೆ ಶಾಮೀಲಾಗಿ ಈ ಕುಕೃತ್ಯವನ್ನು ಮಾಡಿದನ್ನುವಂಥ ಕೆಟ್ಟ ಹೆಸರು ನನಗೆ ಬರ್ತಿದೆಯಮ್ಮ ತಾಯಿಗೆ ಹೇಳ್ತಾನೆ. ಓ ಲೋಭಿ, ನನ್ನೊಂದಿಗೆ ಮಾತಾಡಬೇಡ, ನಿನ್ನಿಂದ ನನ್ನ ಹೆಸರು ಕೆಡ್ತಾ ಇದೆ, ಅದಕ್ಕೆ ನೀನು ಇವತ್ತಿನಿಂದ ನನ್ನ ಜೊತೆಗೆ ಮಾತಾಡಬೇಡ, ಮಾತನ್ನು ಬಿಟ್ಟು ಬಿಡು, ನಾನು ನಿನ್ನ ಜೊತೆಗೆ ಮಾತಾಡಬಲ್ಲಂತ ಹೇಳ್ತಾನೆ. ನಿನ್ನ ಕುಕೃತ್ಯದಿ ಕೌಶಲ್ಯ ಸುಮಿತ್ರ ಎಲ್ಲ ತಾಯಂದಿರರು ವಿಧವೇ ಆದರು. ಇಂತಹ ಒಂದು ಪಾಪ ಮಾಡಿದಿಲ್ಲ, ಅಪರಾಧ ಮಾಡಿದಿಲ್ಲ, ನೀ ಮಾಡಿದ ಅಪರಾಧದಿಂದಾಗಿ ಇವತ್ತು ಕೌಶಲ್ಯ ಮತ್ತು ಸುಮಿತ್ರ ಮತ್ತು ಉಳಿದವರು ದಶರಥನಿಗೆ 350 ಜನ ಹೆಣ್ಣಂದಿರ್ರೆ ಕೈಕೈ ಬಿಟ್ಟು ಕೈಕೈನ ಹಿಡ್ಕೊಂಡನೇ ಈಗ ಎಲ್ಲರೂ ವಿಧವೇರಾದರು. ಈ ಉಳಿದ ಮಂದಿನೂ ವಿಧವೇರಾಗಲಿಕ್ಕೆ ಕಾರಣ ಅಂದರೆ ನೀನೇ ಆದಿ. ಸ್ವತಃ ನಿನ್ನ ತಾ ಮಂಗಳ ಭಾಗ್ಯವನ್ನು ತಾಳಿ ಭಾಗ್ಯವನ್ನು ನೀವು ಉಳಿಸ್ಕೊಳ್ಳಲಿಲ್ಲ, ನೀನು ಮುತ್ತೈದು ಸಾವನ್ನು ಬಯಸಲಿಲ್ಲ, ನೀನು ವಿಧವೆ ಸಾವನ್ನು ಬಯಸ, ನಿನ್ನ ಜೊತೆಗೆ ಹುಡುಕಿದವನು ವಿಧವೆ ಸಾವಕ್ಕೆ ನೀ ಅಟ್ಟಿಬಿಟ್ಟಿಲ್ಲ ಅಂತ ಹೇಳಿ ತಾಯಿಯನ್ನು ಅವ ಹೇಳಿಸ್ತಾನೆ. ನಾವು ತಂದೆ ಇಲ್ಲದೆ ಅನ್ನತ್ತಾನೆ, ನೀವೆಲ್ಲರೂ ಗಂಡನಿಲ್ಲದೆ ನೀವೆಲ್ಲ ವಿಧವೆಯರಾದರೆ ಎಲ್ಲರನ್ನೂ ವಿಧವೆ ಮಾಡಿಬಿಟ್ಟು ನೀನು, ಇನ್ನು ನಮ್ಮನ್ನೆಲ್ಲ ಏನು ಮಾಡಿಬಿಟ್ಟೆ ಅಂದರೆ ನಾವು 4 ಜನರನ್ನು ಅನಾಥರನ್ನಾಗಿ ಮಾಡಿಬಿಟ್ಟು, ನಾವು ಅನಾಥ ಮಕ್ಕಳಾಗಿ ಬಿಟ್ಟಿವು. ಹೃದಯ ರಕ್ತ ಹಂಚಿಕೊಂಡು ಹುಟ್ಟಿದ ಮಗ ರಾಮನ ಕಳೆದುಕೊಂಡು ಎಷ್ಟು ದುಃಖಿತವಿರಬೇಕು ಕೌಶಲ್ಯ, ನೆನಪು ಬಂದ್ಬೇಡ ಹೇಳ್ತಾನೆ. ಅವನು ಮಗನನ್ನು ಕಳ್ಕೊಂಡ ಕೌಶಲ್ಯಕ್ಕೆ ಎಷ್ಟು ದುಃಖ ಆಗಿರಬೇಕು, ಆ ದುಃಖದ ಒಂದು ಕೊನೆಯೇ ಇಲ್ಲ ಅಂದರೆ ಅಪಾರವಾದ ದುಃಖ ಕೌಶಲ್ಯ ಆಗಿರಬೇಕಲ್ಲ ಅಂತೇಳಿ ಅವ ಅಂದ್ಕೊಳ್ತಾನೆ. ಋಷಿ ಮುನಿಗಳು ಬೆಳೆಯಿರುವ ಅರಣ್ಯಕ್ಕೆ ಹೋಗಿ ರಾಮ ಲಕ್ಷ್ಮಣ ಸೀತರನ್ನು ಮರಳು ಕರೆಯುತ್ತಾರೆ. ಇವರ ಅರಣ್ಯಕ್ಕಂದರೆ ಸಾಮಾನ್ಯವಾಗಿ ಈ ವಾನಪ್ರಸ್ಥಾಶ್ರಮ ಬಂದಾಗ ಈ ಒಂದು ಏಜ್ ಆದ ನಂತರ 60 ಆದ ನಂತರ ಗಂಡ ಎಂತ ಏನು ಮಾಡಿಬಿಡ್ತಾರೆ, ಈ ಗೃಹಸ್ಥವನ್ನು ತ್ಯಾಗ ಮಾಡಿಕೊಂಡು ವನದಲ್ಲಿ ಹೋಗಿ ಇರ್ತಿರ್ತಾರೆ. ಆ ಜನನೂ ಇರ್ತದೆ, ಋಷಿ ಮುನಿಗಳು ತಪಸ್ಸಿಗಾಗಿ ಅಲ್ಲಿರ್ತಾರೆ. ಬಟ್ ಅರಣ್ಯದಲ್ಲಿ ಈ ಪ್ರಕಾರ ಜನರು ಅಲ್ಲಲ್ಲೇ ವಾಸಸ್ಥಳಗಳನ್ನು ಮಾಡಿಕೊಂಡಿರ್ತಾರೆ. ಅದಕ್ಕೆ ನಾ ಏನು ಮಾಡ್ತೇನೆ, ಇವರು ಹೋದ ಋಷಿಮುನಿ ಸ್ಥಳಕ್ಕೆ ಹೋಗಿರಬೇಕು, ನಾನು ಋಷಿಮುನಿಗಳ ಸ್ಥಳವನ್ನು ಹುಡುಕೊಂಡು ಹೋಗಿ ನಾನು ರಾಮ ಲಕ್ಷ್ಮಣ ಸೀತೆಯರನ್ನು ಅರಣ್ಯಕ್ಕೆ ಕರೆದು ತರುತ್ತೇನೆ ಅಂತ ಹೇಳ್ತಾನೆ. ಕೋಪದಿ ಮಾತನಾಡುತ್ತಾ ಬಲ್ಲೆ ಹೊಡೆತ ತಿಂದ ಆನೆಯಂತೆ ಪೆಟ್ಟು ತಿಂದ ಬಸುಗುಡುವ ಹಾವಿನಂತೆ ನೆಲಕ್ಕುರುಳಿದ ಭರತ. ಇಲ್ಲಿ ನೋಡಿ ಮತ್ತು ಕಾವ್ಯಾಲಂಕಾರ ಬರ್ತಿದೆ. ಕೋಪದಾಗ ಮಾತಾಡ್ತಿರ್ತಾನೆ ಭರತ ತಾಯಿ ವಿರುದ್ಧ, ತಾಯಿಗೆ ಬೈತಿರ್ತಾನೆ, ಗದ್ದರಿಸ್ತಿರ್ತಾನೆ. ಆದರೆ ಅವನಿಗೆ ಹಂಗೆ ಆಗಿರ್ತಿತ್ತು ಅಂದ್ರೆ ಪರಿಸ್ಥಿತಿ ಬಲ್ಲೆ ಏಟತಿಂದ ಆನಿಯಂತೆ ನಡೆತಿರ್ತಾನೆ, ಅಷ್ಟು ನೋವಾಗಿರ್ತದೆ ಅವನಿಗೆ. ಪೆಟ್ಟು ತುಂದ ಬಿಸುಗುಡು ಬಸುಗುಡು ಹಾವಿನಂತೆ ಹಾವು ಹೊಡೆದ್ಕೊಳ್ಳೆ ಹೆಂಗೆ ಬಸುಗುಡ್ತಿರ್ತಿರ್ಲ ಹಂಗೆ ಇವನಿಗೆ ಆ ಬಸುಗುಡು ಹಾವಿನಂತೆ ಇವನು ತಾಯಿ ಮ್ಯಾಗ ಬಸುಗುಡ್ತಿರ್ತಾನೆ. ಯಾರು ಭರತ. ಆ ಇಷ್ಟು ಹೇಳ್ಕೋತಾನ, ದುಃಖದಲ್ಲಿ ನೆಲಕ್ಕೆ ಕುಸಿತಾನ. ಭರತ ದುಃಖದಿಂದ ಸುಧಾರಿಸಿಕೊಂಡು ಶತ್ರುಘ್ನನ ಜೊತೆ ಕೌಶಲ್ಯಳ ಅಂತಪುರಕ್ಕೆ ಬಂದನು. ಮುಂದೆ ಆ ದುಃಖದಿಂದ ಸುಧಾರಿಸ್ಕೊಳ್ತಾನೆ, ಶತ್ರುಘ್ನ ಕರ್ಕೊಂಡು ತಾಯಿ ಕೌಶಲ್ಯಳ ಅರಮನೆಗೆ ಬರ್ತಾನೆ. ದುಃಖದಿ ನರಡುವ ಕೌಶಲ್ಯಗಳನ್ನು ಕಂಡು ಭರತ ಶತ್ರುಘ್ನ ಅವಳನ್ನು ಅಪ್ಪಿಕೊಂಡು ಹತ್ತರು. ನೋಡ್ತಾರು ದುಃಖದ ಕೂತಿರ್ತಾಳ ಅಳ್ತಿರ್ತಾಳ, ಇವರು ಇಬ್ಬರು ಹೋಗಿ ಅವಳನ್ನು ಅಪ್ಪಿಕೊಂಡು ಇವರು ಕೂಡ ಅಳಲಿಕ್ಕೆ ಶುರು ಮಾಡ್ತಾರೆ. ಭರತ ಶತ್ರುಘ್ನ ಅವಳನ್ನು ಅಪ್ಪಿಕೊಂಡು ಹತ್ತರು. ದುಃಖದಿ ಕೌಶಲ್ಯ ಭರತನಿಗೆ ನುಡಿತಾಳ. ಅವರಿಬ್ಬರು ಬಂದು ಅಪ್ಪಿಕೊಂಡಳು ಕಾಲಕ್ಕೆ ಕೌಶಲ್ಯ ಭರತನಿಗೆ ಹೇಳ್ತಾಳ, ನಿನಗೆ ಸಿಂಹಾಸನದ ಆಶೆ ಅಂತ ಕೇಳ್ತಾಳೆ. ಪ್ರಶ್ನೆಗೆ ಹೇಳ್ದ ಸಹಜ ಬರೋದು ಇದು, ಯಾಕಂದ್ರೆ ಮಗನು ಕಳ್ಕೊಂಡಿರ್ತಾಳ, ಗಂಡನು ಕಳ್ಕೊಂಡಿರ್ತಾಳ, ಏನಪ್ಪ ಮಗನ ನಿನ್ನ ತಾಯಿ ಹಿಂಗೆ ಮಾಡಿಳು, ಮತ್ತು ನಿನಗೇನಾದರೂ ಸಿಂಹಾಸನದ ಆಶೆ ಇದೆಯಾ, ನೀನು ನಿಮ್ಮ ತಾಯಿಗೆ ಎಲ್ಲ ಹೇಳ್ಕೊಂಡಿಯಾ, ನಿಮ್ಮ ತಾಯಿ ಈ ಒಂದು ಅನಾಹುತನ ಮಾಡಿಬಿಟ್ಲು, ಅದಕ್ಕೆ ಮಗನ ನಿನಗೇನಾದರೂ ಸಿಂಹಾಸನದ ಆಶೆ ಇದೆಯೇ ಅಂತ ಪ್ರಶ್ನೆ ಮಾಡ್ತಾಳೆ. ಕೈಕೈ ಅದನ್ನು ಕುತಂತ್ರದಿ ಪಡೆದಿರುವಳು, ನಿನಗೆ ಸಿಂಹಾಸನ ಕೊಡುವ ಸಲುವಾಗಿ ಕುತಂತ್ರದಿಂದ ಕೈಕೈ ಆ ಸಿಂಹಾಸನವನ್ನು ಪಡೆದಾಳ. ರಾಜ್ಯ ಅನುಭವಿಸು, ಅದಕ್ಕೆ ನಿಮ್ಮ ತಾಯಿ
ಒಂದು ಕೂತಂತ್ರದಿಂದ ಈ ಸಿಂಹಾಸನವನ್ನು ಪಡೆದಾಳ, ಅದರ ಮೇಲೆ ನೀನು ಕುಣಿಸ್ತಾಳ, ನೀ ಮಗನ ಸುಖವಾಗಿರು ಅಂತ ಹೇಳಿ ಕೌಶಲ್ಯ ಭರತನಿಗೆ ಹೇಳ್ತಾಳೆ. ಈ ಸಹಜನ ಇವು ಮಾತುಗಳು ಬರೋದು ಎಲ್ಲಿ ನೋಡ್ರಿ, ನೀವು ಜಗಳಾದಾಗ ಅಣ್ಣತಮ್ಮರದಾಗ ಅಥವಾ ಇಂಥವೇನು ಘಟನೆ ಆಗಿದ್ದೆ ಹೇಳಕ್ಕೆ ಹೋದ್ಕೂಡಲೇ ಆಯ್ತಪ್ಪ ನಿಮ್ಮವರೆಲ್ಲ ನಿನ್ನ ಸುಖಕ್ಕಾಗಿ ಮಾಡಿದಾರೆ, ನೀರು ಸುಖವಾಗಿರಪ್ಪ ನಮ್ಗೆ ದುಃಖ ಆಗಬಾರ್ದು ಅನ್ನುವಂಥ ಒಂದು ಸೋಷಿಯಲ್ ಸೈಕಾಲಜಿ ಏನಿದೆ ಅದು ಅವಾಗೂ ಇತ್ತು ಈಗೂ ಇದೆ. ಮಾನವನ ಈ ಭಾವನೆಗಳಲ್ಲಿ ಏನೂ ಬದಲಾಗಿಲ್ಲ. ಮಾನವನ ಭಾವನೆಗಳು, ಆಲೋಚನೆಗಳು, ಸ್ಥಿತಿಗಳು, ಮಾನಸಿಕ ಸ್ಥಿತಿಯಲ್ಲಿ ಈಗ ನಾವು 10,000 ವರ್ಷಗಂಟ್ಲೆ ಬಂದರೂ ಕೂಡ ಈ ರಾಮಾಯಣ ಘಟಿಸಿ ಈಗಿನ ಅಧ್ಯಯನಗಳ ಪ್ರಕಾರ ಇನ್ನೊಂದು 5,000 ವರ್ಷಕ್ಕಿಂತ ಹೆಚ್ಚಾಗಿದೆ. ಅಷ್ಟು ವರ್ಷಗಳಾದರೂ ಕೂಡ ಈ ಒಂದು ಜನರ ಸಾಮಾಜಿಕ ಮಾನಸಿಕ ಸ್ಥಿತಿಗತಿ ಏನಿದೆ ಆ ಸ್ಥಿತಿಗತಿಯಲ್ಲಿ ಏನೂ ಬದಲಾಗಿಲ್ಲ, ಅದು ಇವತ್ತಿಗೂ ಮುಂದುವರೆದುಕೊಂಡು ಹೊಂದಿದೆ ಅನ್ನುವಂಗೆ ಇಲ್ಲಿ ಈ ವಾಲ್ಮೀಕಿಯವರು ಬರೆದಂತಹ ಈ ಶ್ಲೋಕಗಳಿಂದ ಸ್ಪಷ್ಟವಾಗ್ತಿದೆ. ನನ್ನ ಮಗನಿಗೆ ನಾರಿನ ಬಟ್ಟೆ ತೊಡಿಸಿ ಅರಣ್ಯಕ್ಕೆ ಕಳಿಸಿದಳು, ಅದರಿಂದ ಅವಳಿಗೇನು ಲಾಭ? ನನ್ನ ಮಗ ರಾಮನ ನಿನ್ನ ತಾಯಿ ಮೈಮ್ಯಾಗ ಹುಟ್ಟಿದ ಬಟ್ಟೆಯನ್ನು ಬಿಚ್ಚಿಸಿ ಆ ವನವಾಸಿ ಹಾಕುವಂಥ ಬಟ್ಟೆಗಳನ್ನು ನಾರಿನ ಬಟ್ಟೆಗಳನ್ನು ತೊಡಿಸಿ ಇಲ್ಲಿಂದ ಹೊರ ಕಳಿಸಿಳಪ್ಪ. ಅದಕ್ಕೆ ನನ್ನ ಮಗ ಇದರಿಂದ ಅವಳಿಗೇನು ಲಾಭ ಆಯಿತು, ಯಾವ ಲಾಭಕ್ಕಾಗಿ ಅವಳು ನನ್ನ ಮಗನಿಗೆ ಅನ್ಯಾಯವನ್ನು ಮಾಡಿಳು ಅಂಥೇಳಿ ಭರತನಿಗೆ ಕೌಶಲ್ಯ ಪ್ರಶ್ನೆ ಮಾಡ್ತಾಳೆ. ನಾನು ಸುಮಿತ್ರ ನಮ್ಮ ಮಕ್ಕಳಿದ್ದಲ್ಲಿಗೆ ಹೋಗು, ನಾನು ಮತ್ತು ಸುಮಿತ್ರ ಲಕ್ಷ್ಮಣ ತಾಯಿ ಸುಮಿತ್ರ, ನಾನು ಸುಮಿತ್ರ ಇಬ್ಬರು ಸೇರಿಕೊಂಡು ರಾಮ ಲಕ್ಷ್ಮಣ ಎಲ್ಲಿದಾರ ನಾವು ಅಲ್ಲಿಗೆ ಹೋಗ್ತೇವೆ. ಅಲ್ಲಿಗೆ ಹೋಗು ಇಲ್ಲವೇ ಅಗ್ನಿ ಪ್ರವೇಶ ಮಾಡಿ ದಶರಥನನ್ನು ಸೇರು. ಇಬ್ಬರು ಕೂಡ ಮಕ್ಕಳಿಲ್ಲದರ ಅಲ್ಲಿ ಹುಡ್ಕೊಂಡು ಅರಣ್ಯಕ್ಕೆ ಹೋಗ್ತವ, ಆಗಲಿಲ್ಲಪ್ಪ ಅಂದ್ರೆ ಈಗ ದಶರಥನ ಅಂತ್ಯಕ್ರಿಯೆ ನಡೀತಿದ್ದಲ್ಲ, ಚಿತೆಯಲ್ಲಿ ಹಾರಿ ನಮ್ಮ ಜೀವನವನ್ನು ನಾವು ಬಿಡ್ತೇವೆ, ನಾವು ದಶರಥನನ್ನು ಸೇರ್ತೇವೆ ಅನ್ನುವಂಥ ಮಾತನ್ನು ಕೌಶಲ್ಯ ಭರತನಿಗೆ ಹೇಳ್ತಾಳೆ. ಗಾಯಕ್ಕೆ ಸೂಚಿ ಚುಚ್ಚಿದಂತಾಯಿತು ಕೌಶಲ್ಯಳ ಮಾತು ಭರತನಿಗೆ. ನೋಡು ಕವಿ ಎಷ್ಟು ಚೆಂದಾಗಿ ಆರಂಭಿಕವಾಗಿ ಪರಿಣಾಮಕಾರಿಯಾಗಿ ಹೇಳ್ತಾಳೆ. ಇಲ್ಲಿ ಕೌಶಲ್ಯ ಈ ನುಡಿಗಳನ್ನೇನು ಭರತನಿಗೆ ನುಡಿತಾಳ, ಅವನಿಗೆ ಹೇಗಾಗ್ತಿದ್ದಾನೆ ಮತ್ತು ಇಲ್ಲಿ ಅಲಂಕಾರ ಬರ್ತಿದೆ. ಗಾಯ ಆಗಿರ್ತದೆ, ಮೊದಲೇ ಗಾಯಾಗಿ ನೋಸ್ತಿರ್ತದೆ, ಅಲ್ಲಿ ಪೀಡನೆ ಇರ್ತದೆ. ಅಲ್ಲಿ ಆ ಒಂದು ಗಾಯಕ್ಕೆ ಪುನಃ ಸೂಜಿ ಚುಚ್ಚದಂಗೆ ಆಗ್ತಿದೆ, ಸೂಜಿ ಚುಚ್ಚಿದ್ಲ ಮತ್ತಷ್ಟು ಅದು ಗಾಯ ಅನ್ನಿಸ್ತಿದೆ, ಅದು ಮತ್ತಷ್ಟು ನೋವಾಗ್ತಿದೆ. ಅದಕ್ಕೆ ಅವನಿಗೆ ಗಾಯಕ್ಕೆ ಸೂಜಿ ಚುಚ್ಚಿದಂತಾಯಿತು ಕೌಶಲ್ಯಳ ಮಾತು ಭರತನಿಗೆ. ದಿಕ್ಕೆಟ್ಟವನಂತಾದ ಸುಧಾರಿಸಿಕೊಂಡು ಭರತ ಕೌಶಲ್ಯರಿಗೆ ನುಡಿದ. ಆಕೆ ಮಾತು ಕೇಳಿ ಅವನಿಗೆ ದಿಕ್ಕ ಚೋತಜ ಆಗ್ತದೆ, ದಿಕ್ಕೆಟ್ಟವನಂತೆ ಆಗಿಬಿಡ್ತಾನೆ, ಏನೂ ತಿಳಿಯಂಗಿಲ್ಲ ಅವನಿಗೆ. ಆದರೂ ಸುಧಾರಿಸ್ಕೊಂಡ ಭರತ ಕೈ ಕೈಯ ಕೌಶಲ್ಯಗಳಿಗೆ ಈ ರೀತಿಯಾಗಿ ಹೇಳ್ತಾನೆ. ನಿಂದಿಸಬೇಡ ಎನ್ನ ಓ ಆರ್ಯೆ, ನಿರ್ದೋಷಿ ನಾನು. ನಿಂದಿಸಬೇಡ ತಾಯಿ ನನ್ನನ್ನು, ನೀನು ಬೈಬೇಡ, ನಾನು ನಿರ್ದೋಷಿ, ನಾನೇನೂ ತಪ್ಪು ಮಾಡಿಲ್ಲ, ನಾನು ನಿರ್ದೋಷಿ. ಓ ಆರ್ಯೆ, ನೋಡಿ ಆರ್ಯ ಆರ್ಯ ಪದದರ್ಥ ಯಾರ್ಯಾರೋ ಏನೇನೋ ಸಂದರ್ಭ ಹಚ್ಚಿ ಅದನ್ನು ಹೇಳ್ಕೊತ ಹೋಗ್ತಾರೆ. ಇಲ್ಲಿ ಆರ್ಯ ಯಾರಿಗೆ ಅಂತಾರದಂದ್ರೆ ಶ್ರೇಷ್ಠ ವ್ಯಕ್ತಿಗಳಿಗೆ ಅಂತಾರೆ. ಆರ್ಯ ಪುಲ್ಲಿಂಗ, ಆರ್ಯ ಸ್ತ್ರೀ ಪುಲ್ಲಿಂಗ, ಇದು ಆರ್ಯ ಸ್ತ್ರೀಲಿಂಗ. ಅದಕ್ಕೆ ನೀನು ಸರ್ವೋತ್ತಮ ಎಲ್ಲ ವಿಚಾರಗಳನ್ನು ಬರಲಂತಹ ಎಲ್ಲ ಉತ್ತಮ ವಿಚಾರಗಳನ್ನು ಹೊಂದಿದಂಥ ಎಲ್ಲ ತಿಳಿದಂಥ ತಾಯಿ ನೀನು, ಎಲ್ಲ ತಿಳಿದಂಥ ತಾಯಿ ನೀನು, ಈ ರೀತಿಯಾಗಿ ಮಾತಾಡಬೇಡ, ನನ್ನನ್ನು ದೋಷಿಯಂತೆ ನೀನು ಮಾಡೋಕ್ಕೆ ಹೋಗಬೇಡಮ್ಮ ಅಂತ ಹೇಳ್ತಾನೆ. ಇನ್ನು ಮುಂದುವರೆದು ಮತ್ತೇನು ಹೇಳ್ತಾಳೆ ಭರತ ಆ ಮಾತುಗಳಿಗೆ, ಭಾಳ ಭರತನ ಆ ಮಾತುಗಳಿಗೆ ಕೈ ಕೈ ಕೌಶಲ್ಯ ಏನೆಂದು ಉತ್ತರಿಸ್ತಾಳೆ ಅನ್ನುವಂಥ ಮುಂದಿನ ಚಿಂತನೆಗಳನ್ನು ವಿಚಾರಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ತೇನೆ. ಧನ್ಯವಾದಗಳು.